ಒಂದು ಸಾಕ್ಷ್ಯಚಿತ್ರ ನೋಡ್ತಾ ಇರುವಂತಹ ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ವರ್ತಮಾನ ಕಾಲದಲ್ಲಿ ಮಾಡುವಂತಹ ಒಂದು ಸಣ್ಣ ಪ್ರಯತ್ನ ಮುಂದೆ ಭವಿಷ್ಯದ ಕಾಲದಲ್ಲಿ ಭೂತ ಸಂಗತಿಯಾದರೂ ಭವಿಷ್ಯಕ್ಕೆ ಸ್ಫೂರ್ತಿಯಾಗುವಂತಹ ಕೆಲಸಗಳನ್ನು ಮಾಡ್ತಾ ಇದ್ರೆ ಅಂತಹ ಪ್ರಯತ್ನವೇ ಸಾಧನೆ. ಮತ್ತು ಅಂತಹವರು ಮಹಾಸಾಧಕರು ಅಂತ ನಮ್ಮ ಹಿರಿಯವರು ಹೇಳಿರೋದನ್ನ ನಾವು ಕೇಳಿದ್ದೇವೆ. ಅಂತಹ ಮಹಾಸಾಧಕರು ನಮ್ಮ ಕಣ್ಮುಂದೆ ನಮ್ಮ ಸಮಾಜದಲ್ಲಿ ಇರುವಂತದ್ದನ್ನ ನೋಡಿದ್ದೇವೆ. ನಾವಿಲ್ಲಿ ಈ ಒಂದು ಸಾಕ್ಷ್ಯ ಚಿತ್ರವನ್ನ ಮಾಡಿರೋದು ಅಂತ ಒಬ್ಬ ಮಹಾಸಾಧಕರ ಕುರಿತೇನೆ. ಸಾಮಾಜಿಕ ಕಳಕಳಿಯುಳ್ಳ ನಿರ್ದೇಶಕ ಇವರೇ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕ ತಲಕಾಡು ಶ್ರೀನಿವಾಸಯ್ಯ ನಾಗಾಭರಣ. ನಮ್ಮ ತಂದೆ ಟಿ.ಎಸ್. ನಾಗಾಭರಣ ಆಸ್ ಎ ಡೈರೆಕ್ಟರ್ ಹೇಗೆ ಅಂದ್ರೆ ಈಸ್ ಎ ವರ್ಕಾಹಾಲಿಕ್. ನನಗೆ ಗೊತ್ತಿರೋ ಪ್ರಕಾರ ಇಸ್ ಎ ವರ್ಕಾಹಾಲಿಕ್. ಅವ್ರು ಒಂದ್ ದಿವಸ ಒಂದ್ ಕಡೆ ಸುಮ್ನೆ ಕೂತ್ಕೊಳ್ಳಿದ್ರೆ ಅವ್ರಿಗೆ ಆಗಲ್ಲ. ಅವ್ರಿಗೆ ಅವ್ರ ಕೆಲಸ ಮಾಡ್ತಾನೆ ಇರ್ಬೇಕು. ಒಂದು ಪೇಷನ್ಸ್ ಲೆವೆಲ್ ಹೇಗೆ ಒಂದು ಸೆಟ್ ಅಲ್ಲಿ ಹೇಗೆ ಪೇಷಂಟ್ ಆಗಿರ್ಬೇಕು. ಒಬ್ಬ ಲೀಡರ್ ಅನ್ನೋನ್ಗೆ ಎಲ್ಲಾ ಕ್ವಾಲಿಟೀಸ್ ಜೊತೆಗೆ ಪೇಷನ್ಸ್ ಅನ್ನೋದು ಇದೆಯಲ್ಲ, ಪೇಷನ್ಸ್ ಕ್ರಿಯೇಟ್ಸ್ ಪರ್ಸಿವಿಯರೆನ್ಸ್ ಅಂತ ಹೇಳ್ತಾರಲ್ಲ, ಆತರ ಪೇಷನ್ಸ್ ಇರೋ ಒಂದು ವ್ಯಕ್ತಿತ್ವ ಅಂದ್ರೆ ಒಂದು ಮನೆ ಅಂತ ಬಂದ್ರೆ, ಮನೆ ಕುಟುಂಬ ಅಂತ ಬಂದ್ರೆ ನಾನ್ ಸದಾ ಇರ್ತೀನೋ ಏನೋ ಗೊತ್ತಿಲ್ಲ, ಬಟ್ ಅವರು ಈಸ್ ವೆರಿ ಡೆಡಿಕೇಟೆಡ್. ಈ ವಿಜಯ ರಾಘವೇಂದ್ರ ಹೆಸರು ಹಿಂದೆ ಚಿನ್ನಾರಿ ಮುತ್ತ ಅಂತ ಬರಬೇಕು ಅಂದರೆ ಅದಕ್ಕೆ ಮುಖ್ಯ ಕಾರಣ ಈಗ ನಾನು ಮಾತಾಡ್ತಿರೋವಂಥ ಬಹಳ ಬಹಳ ಮುಖ್ಯವಾದ ದೊಡ್ಡ ವ್ಯಕ್ತಿಯವರು ಅದು ನಮ್ಮ ನಾಗಾಭರಣ. ಆಮೇಲೆ ಓದೋದು ಬುಕ್ಸ್ ಇಸ್ ಲೈಕ್ ಇಸ್ ಫಸ್ಟ್ ವೈಫ್. ನಮ್ಮ ಅಮ್ಮ ಯಾವಾಗ ಹೇಳ್ತಿರ್ತಾರೆ ನಾನು ನಿಮ್ಮ ಸೆಕೆಂಡ್ ಹೆಂಡ್ತಿ ಫಸ್ಟ್ ಹೆಂಡ್ತಿ ಒಂದು ಬುಕ್ಸ್. ನಾಗಾಭರಣ ಒಂದು ತುಂಬಾ ವಿಶಿಷ್ಟವಾದಂತಹ ವ್ಯಕ್ತಿತ್ವ. ಅದಕ್ಕೆ ಮುಖ್ಯವಾಗಿ ಅವ್ರನ್ನ ರೂಪಿಸಿರೋದು ನಾನು ಅವರ ಹತ್ತಿರದಿಂದ ಕಂಡ ಹಾಗೆ ರಂಗಭೂಮಿ ಅಂತ ಅನ್ಕೋತೀನಿ. ರಂಗಭೂಮಿಯ ಸಾಹಚರ್ಯ ಅವರಿಗೆ ಒಂದು ಗಟ್ಟಿಯಾದಂತಹ ನೆಲೆಗಟ್ಟನ್ನ ಕೊಟ್ಟಿದೆ. ಪಿ ವಿ ಕಾರಂತರು ಇಂಥವ್ರ ಜೊತೆ ಒಡನಾಟ, ರಂಗಭೂಮಿ ಅನ್ನುವಂಥದ್ದು ಎಲ್ಲ ಕಲೆಗಳಿಗೆ ಒಂದು ರೀತಿಯ ಮೂಲ ಇದ್ದ ಹಾಗೆ. ಆ ಅನುಭವ ಅಲ್ಲಿ ಅವರು ಗಳಿಸಿದಂಥ ಅನುಭವವನ್ನು ಸಮಗ್ರವಾಗಿ ಚಲನಚಿತ್ರ ಕ್ಷೇತ್ರಕ್ಕೆ ಧಾರೆ ಎತ್ತಿದ್ದಾರೆ. ಹಾಗಾಗಿ ಅದನ್ನು ಆ ರಂಗಭೂಮಿ ಅನ್ನೋದು ಅವರಲ್ಲೊಬ್ಬ ಕಲಾವಿದರನ್ನ ಹಾಗೆ ಒಬ್ಬ ವ್ಯಕ್ತಿಯನ್ನು ಕೂಡ ಸಮರ್ಥವಾಗಿ ರೂಪಿಸಿದೆ ಅಂತ ನಾನು ಭಾವಿಸ್ಕೋತೀನಿ. ಅವರು ಬರೀ ನಿರ್ದೇಶಕರಲ್ಲ, ಎಲ್ಲರೂ ಕಂಡಿರೋ ಹಾಗೆ ಒಬ್ಬ ಅತ್ಯುತ್ತಮವಾದ ನಟ, ಒಂದು ಅತ್ಯುತ್ತಮವಾದ ಸಂಘಟಕ. ಈ ಮೂರು ಗುಣಗಳು ಒಬ್ಬ ವ್ಯಕ್ತಿಯಲ್ಲಿರೋದು ತುಂಬ ಅಪರೂಪ. ಹಾಗಾಗಿ ಅವರ ಚಿತ್ರಗಳನ್ನ ಕಟ್ಟುವಿಕೆಯಲ್ಲಿ ಇದನ್ನ ನಾವು ಕಾಣೋದಕ್ಕೆ ಸಾಧ್ಯ. ಸಿನಿಮಾ ಅಂದಾಗ ನಿರ್ದೇಶಕನ ಪಾತ್ರವನ್ನು ಅಷ್ಟೇ ನಿರ್ವಹಿಸಬೇಕಾಗಿರಲ್ಲ, ಎಷ್ಟೋ ಬಾರಿ ಅವನು ಒಬ್ಬ ಅಡ್ಮಿನಿಸ್ಟ್ರೇಟರ್ ಕೂಡ ಆಗಬೇಕಾಗುತ್ತೆ, ಅವನು ಎಷ್ಟೋ ಬಾರಿ ಒಬ್ಬ ಒಳ್ಳೆಯ ಕಲಾವಿದ ಆಗಬೇಕಾಗುತ್ತೆ, ಅವನು ಎಷ್ಟೋ ಬಾರಿ ಒಬ್ಬ ನಿರ್ಮಾಪಕ ಕೂಡ ಆಗಬೇಕಾಗುತ್ತೆ. ನಿರ್ಮಾಪಕ ಅಂದ್ರೆ ಹಣ ತೊಡಗಿಸೋನೇ ಆಗಬೇಕಾಗಿಲ್ಲ, ಸಮರ್ಥವಾಗಿ ಹಣವನ್ನು ನಿರ್ವಹಿಸುವಂತಹ ಒಬ್ಬ ಮ್ಯಾನೇಜರ್ ಆಗಬೇಕಾಗುತ್ತೆ. ಸೊ ಎಲ್ಲವನ್ನು ಅವರಲ್ಲಿ ಅನ್ಕೊಂಡೆ. ಅವರು ನಿರ್ವಹಿಸ್ತಾ ಇದ್ದ ಕ್ರಮ ಶಿಸ್ತಿನ ವಿಚಾರದಲ್ಲಿ ನಾನು ಅವರಿಂದ ತುಂಬ ಕಲ್ತಿದ್ದೀನಿ. ಅವ್ರ ಜೊತೆ ಎರಡು ವಸ್ತುಗಳು ಯಾವಾಗಲೂ ಇರ್ತಾ ಇತ್ತು. ಒಂದು ಸಣ್ಣ ಒಂದು ಪುಸ್ತಕ, ಸ್ಕ್ರಿಬ್ಲಿಂಗ್ ಪ್ಯಾಡ್ ಅಂತ ನಾವು ಕರಿತೀವಿ, ಮತ್ತಿನ್ನೊಂದು ಒಂದು ಪುಟ ಟೇಪ್ ರೆಕಾರ್ಡ್. ಸ್ಕ್ರಿಬ್ಲಿಂಗ್ ಪ್ಯಾಡ್ ಇದ್ದಾಗ ಪೆನ್ ಇರಲೇಬೇಕು. ತಕ್ಷಣ ಎಲ್ಲೋ ಓದ್ದಾಗ್ಲೋ, ತಕ್ಷಣ ಎಲ್ಲೋ ಹೊಡೆದಾಗ್ಲೋ ಅದನ್ನು ಅವರು ಆ ಸ್ಕ್ರಿಬ್ಲಿಂಗ್ ಪ್ಯಾಡ್ ಅನ್ನು ನೋಟ್ ಮಾಡ್ಕೋತಾ ಇದ್ರು. ಹಾಗೆ ನಮಗೂ ಕೂಡ ಮಾಡಿಕೊಡೋದಕ್ಕೆ ಹೇಳಿದ್ರು. ಯಾವುದೋ ಒಂದು ಚರ್ಚೆಯ ಸಂದರ್ಭವನ್ನು ದಾಖಲಿಸ್ಕೊಳ್ಳುವಂಥದ್ದು ಟೈಪ್ ರೆಕಾರ್ಡ್ ಮೂಲಕ, ಆಮೇಲೆ ಪದೇ ಪದೇ ಅದನ್ನು ಕೇಳ್ತಾ ಹೋಗುವಂಥದ್ದು. ನಾನು ಆಕಸ್ಮಿಕ ಚಿತ್ರಕ್ಕೆ ಕೆಲಸ ಮಾಡ್ತಾ ಇದ್ದ ಸಂದರ್ಭದಲ್ಲಿ ನನಗೆ ಚೆನ್ನಾಗಿ ನೆನಪಿದೆ, ನಾವಿಲ್ಲಿಂದ ಮೈಸೂರು ಬ್ಯಾಂಕ್ ಕಾಲೋನಿ ಅವರ ಮನೆಯಿಂದ ಸದಾಶಿವ ನಗರಕ್ಕೆ ಸುಮಾರು 30-45 ನಿಮಿಷಗಳ ಹಾದಿ. ಪ್ರತಿನಿತ್ಯ ಹೋಗ್ತಾ ಇದ್ವಿ, ಹೋಗ್ತಾ ಇದ್ದಾಗ ಪ್ರತಿನಿತ್ಯ ಬೇರೆ ಯಾವ ವಿಚಾರ ಮಾತಾಡೋಕ್ಕೆ ಸಾಧ್ಯ? ಹೆಚ್ಚಿನ ಸಂದರ್ಭದಲ್ಲಿ ಏನು ಮಾಡ್ತಾರೆ ಜನ, ಅದರಲ್ಲಿ ರೇಡಿಯೋ ಕೇಳ್ತಾ ಹೋಗ್ತಾರೆ ಅಥವಾ ಬೇರೆ ಹಾಡುಗಳನ್ನ ಕೇಳ್ತಾ ಹೋಗ್ತಾರೆ. ಅದು ನಾಗಾಭರಣ ಅವರು ಮಾಡ್ತಾ ಇದ್ದನ್ನ ಅಂತಂದ್ರೆ ಹತ್ತಿರದ ಗಮನಿಸಿದ್ವಿ. ಆಗ ತಾನೇ ಹಂಸಲೇಖ ಅವರ ಸಂಗೀತ ನಿರ್ದೇಶನದಲ್ಲಿ ಸುಮಾರು 5-6 ಹಾಡುಗಳು
ರೆಕಾರ್ಡ್ ಆಗಿತ್ತು. ಆ ಹಾಡುಗಳನ್ನ ಕೇಳ್ತಾ ಹೋಗೋದು ಉದ್ದಕ್ಕೂ. ಎಷ್ಟು ಸಾರಿ ಅಂತ ನೂರಾರು ಸಾರಿ ಆ ಹಾಡುಗಳನ್ನ ಕೇಳಿದ್ದೀವಿ. ಒಂದು ದಿವಸ ಕೇಳಿದೆ ನಾನು, ಕೇಳಿದ್ದೆ ಹಾಡುಗಳನ್ನ ನಾವು ಆ ಹಾಡು ಹುಟ್ಟಿದ ಕ್ಷಣದಿಂದ ಇವತ್ತಿನವರೆಗೂ ನಾವು ಅದನ್ನು ಅನುಭವಿಸ್ತಾ ಇದೀವಿ. ಹೆಚ್ಚು ಹೆಚ್ಚು ಕೇಳಿದಷ್ಟು ಅದೊಂದು ರೀತಿ ಬೋರ್ ಆಗಲ್ಲೇ ಸರ್ ಅಂತಂದು, ಇಲ್ಲ ಇಲ್ಲ ಅವ್ರು ಹೇಳಿದ್ದು ಹಾಗಲ್ಲ, ಅದು ಪ್ರತಿ ಬಾರಿ ಕೇಳ್ತಾ ಕೇಳ್ತಾ ನನ್ನ ಕಣ್ಮುಂದೇನೋ ದೃಶ್ಯಗಳು ಹೊಳಿತಾ ಹೋಗ್ತವೆ. ಆ ಹೊಳೆದ ದೃಶ್ಯಗಳನ್ನು ನೋಟ್ಸ್ ಮಾಡಿಕೊಂಡು ಆ ಹಾಡಿಗೆ ದೃಶ್ಯ ರೂಪವನ್ನು ಕೊಡೋ ಸಂದರ್ಭದಲ್ಲಿ ಅದನ್ನೆಲ್ಲ ಬಳಸ್ಕೊತಾ ಹೋಗಬೇಕಾಗುತ್ತೆ. ಹಾಗಾಗಿ ತುಂಬ ಸರಿ ಕೇಳ್ತಾನೆ ಇರಬೇಕಾಗುತ್ತೆ. ಒಂದು ಹಾಡನ್ನು ಮನೆಯಲ್ಲಿ ಕೂತ್ಕೊಂಡು ಕೇಳೋದಕ್ಕೂ, ರಸ್ತೆಯಲ್ಲಿ ಟ್ರಾವೆಲ್ ಮಾಡ್ತಾ ಕೇಳೋದಕ್ಕೂ, ಎಲ್ಲ ಪ್ರತಿ ಯಾವ ಸ್ಥಳದಲ್ಲಿ ಯಾವ ಹಾಡು ಕೇಳಿದಾಗ ಒಂದೊಂದು ಇನ್ನೇನೋ ಹೊಳಿತಾ ಹೋಗುತ್ತೆ ಅಂತ, ಅದು ಬಹಳ ಮುಖ್ಯವಾದ ಅಂಶ ಅಂತ ಅನ್ನಿಸ್ತು. ಅವ್ರ ಸಿನಿಮಾಗಳ ಮೂಲಕ ನಾವು ಗಮನಿಸ್ತಾ ಹೋದ್ರೆ ಸುಮಾರು 30 ಹೆಚ್ಚು ಚಿತ್ರಗಳನ್ನು ಅವರು ನಿರ್ದೇಶನ ಮಾಡಿದ್ದಾರೆ. ಭಿನ್ನವಾದಂತಹ ಒಂದು ಧಾರೆಯನ್ನು ಚಿತ್ರರಂಗಕ್ಕೆ ಅದು ಕೊಟ್ಟಿದ್ದಾರೆ ಅಂದರೆ ನಾವು ವಿಶಿಷ್ಟವಾಗಿ ಗಮನಿಸಬಹುದು. ಅತ್ತ ಕಲಾತ್ಮಕವೂ ಅಲ್ಲದೆ ಸಂಪೂರ್ಣ ಕಲಾತ್ಮಕ ಚಿತ್ರವೂ ಅಲ್ಲದೆ, ಇತ್ತ ಸಂಪೂರ್ಣ ಮುಖ್ಯವಾಹಿನಿಯ ಕಮರ್ಷಿಯಲ್ ಚಿತ್ರಗಳು ಅಲ್ಲದೆ, ಒಂದು ಮಧ್ಯದ ಒಂದು ದಾರಿಯನ್ನು ಅವರು ಗುರುತಿಸ್ಕೊಂಡು ಬೆಳೆಸಿದ್ರು ಅಂತ ಅನಿಸುತ್ತೆ. ಮಿಡ್ಲ್ ಪಾತ್ ಅಂತ ನಾವು ಸಿನಿಮಾದ ಕಲಿತೀವಿ. ಆ ಮಿಡ್ಲ್ ಪಾತ್ ಆದ್ರಿಂದ ಸಾಮಾನ್ಯ ಜನರಿಗೂ ಅವ್ರ ಚಿತ್ರಗಳು ಹೆಚ್ಚು ರುಚಿಸ್ತಾ ಹೋಯಿತು. ನಾನು ಜೊತೆ ಆಕಸ್ಮಿಕ, ಚಿನ್ನಾರಿ ಮುತ್ತ ಮತ್ತು ಸಾಗರ ದೀಪ ಅನ್ನೋಂಥ ಮೂರು ಚಿತ್ರಗಳಲ್ಲಿ ಕೆಲಸ ಮಾಡಿದೆ. ಹಲವಾರು ಧಾರಾವಾಹಿಗಳಲ್ಲಿ ಕೆಲಸ ಮಾಡಿದೆ, ಸಾಕ್ಷ್ಯ ಚಿತ್ರಗಳಲ್ಲಿ ಕೆಲಸ ಮಾಡಿದೆ. ಹಾಗಾಗಿ ಒಂದು ಸೂರ್ಯನ ಕೆಳಗಡೆ ಒಬ್ಬ ವಿದ್ಯಾರ್ಥಿ ಕಲಿಯಬಹುದಾದಂಥದ್ದನ್ನೆಲ್ಲ ಅಲ್ಲಿ ಕಲಿಯೋದಕ್ಕೆ ಸಾಧ್ಯ ಆಯಿತು. ನಂತರವೂ ಕೂಡ ಅವರು ಒಂದು ವಿಶಿಷ್ಟವಾದ ಸಂಬಂಧವನ್ನು ಮುಂದುವರಿಸ್ಕೊಂಡಿದ್ದಾರೆ. ನಾನು ಸಿನಿಮಾಗಳನ್ನ ಮಾಡಬೇಕಾದ್ರೆ ನನ್ನ ಚಿತ್ರಕಥೆಯನ್ನು ಕೊಟ್ಟು ಸಲಹೆ ಕೇಳ್ತೇನೆ, ಅವರು ಅದರ ಸರಿ ತಪ್ಪುಗಳನ್ನು ತಿದ್ದುತ್ತಾ ಇದ್ದಂಥ ಕ್ರಮ. ಅವರ ಶಿಷ್ಯಕೋಟಿ ಕೂಡ ಬಹಳ ದೊಡ್ಡ ಸಿನಿಮಾದಲ್ಲಿ ಭಿನ್ನ ಭಿನ್ನ ವಿಭಾಗಗಳಲ್ಲಿ ಕೆಲಸ ಮಾಡುವಂಥ ಒಂದು ದೊಡ್ಡ ತಂಡವನ್ನು ನಾಗಾಭರಣ ಅವರ ವಿಶ್ವವಿದ್ಯಾಲಯ ರೂಪಿಸಿದೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ. ನಾಗಾಭರಣ ಅವರನ್ನು ನಾನು ಮೊದಲು ಭೇಟಿಯಾಗಿದ್ದು ಸುಮಾರು 1974 ನಾನಾಗ ಬಾಲನಟ ಜಂಬೂ ಸವಾರಿ ಅನ್ನುವ ವಿವಿ ಕಾರಂತರ ನಿರ್ದೇಶನದ ನಾಟಕದಲ್ಲಿ ಅಭಿನಯಿಸಿದ್ದೆ. ಈ ನಾಟಕಕ್ಕೆ ನಾಗಾಭರಣ ಅವರು ನೇಪಥ್ಯದ ಕೆಲಸವನ್ನು ಮಾಡಿದ್ದರು. ಹೀಗಾಗಿ ಆಗ ನನಗೆ ಭರಣ ಅವರ ಮೊದಲ ಪರಿಚಯ. ಅಲ್ಲಿಂದಾಚೆಗೆ ನಿರಂತರವಾಗಿ ನಾನು ಮತ್ತು ಭರಣ ಅವರು ಮತ್ತೆ ಮತ್ತೆ ಭೇಟಿಯಾಗ್ತಿದ್ದೀವಿ, ಸಂಪರ್ಕದಲ್ಲಿದ್ದೇವೆ. ಒಂದು ರೀತಿಯಲ್ಲಿ ನನಗೆ ಅಣ್ಣನ ಹಾಗೆ ಭರಣ ನನ್ನ ಜೀವಮಾನದ ಉದ್ದಕ್ಕೂ ನನ್ನ ಒಳ್ಳೆಯ ಕೆಟ್ಟ ಮೇಲು ಕೆಳಗೆ ಈ ಎಲ್ಲ ನನ್ನ ಜೀವನದ ಗ್ರಾಫ್ನಲ್ಲಿ ನನ್ನ ಜೊತೆಯಾಗಿ ನನಗೆ ಸಹಕರಿಸಿದ್ದಾರೆ, ಹಿತೈಷಿಯಾಗಿದ್ದಾರೆ, ಹಾರೈಕೆಗಳನ್ನು ಹೇಳಿದ್ದಾರೆ ಮತ್ತು ನಾನು ಬಿದ್ದಾಗ ಕೈ ಹಿಡಿದು ಎತ್ತುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ವ್ಯಕ್ತಿಯಾಗಿ ನಾಗಾಭರಣ ಅತ್ಯಂತ ವಿಶಿಷ್ಟವಾದ, ಯಾರಿಗೆ ಯಾವುದೇ ಕಷ್ಟ ಇದ್ದಾಗಲೂ ಅದಕ್ಕೆ ಸ್ಪಂದಿಸುವ ಗುಣ ಇರುವಂಥ. ಅದಂತೆ ವಿಶೇಷವಾಗಿ ಭರಣ ಅವರು ನಮಗೆ ನೆನಪಲ್ಲಿರಬೇಕಾದ್ದು ಅವರ ನಟನೆ. ಅವರು ವಿಶೇಷವಾಗಿ ಆಕ್ಸಿಡೆಂಟ್ ಆದಂತಹ ಸಿನಿಮಾ ಇರಬಹುದು, ನೆಗ್ಗಿಕೊಂಡು ಸಂಸಾದಂತಹ ನಾಟಕದಲ್ಲಿರಬಹುದು, ಸತ್ತವರ ನೆರಳುವಿನಲ್ಲಿ ಬರುವ ಉಚ್ಚನ ಪಾತ್ರ ಇರಬಹುದು, ಈ ಪಾತ್ರಗಳಲ್ಲಿ ಅವರ ಅಭಿನಯ ಮರೆಯೋಕ್ಕಾಗದೇ ಇರುವಂತಹ ಅಭಿನಯ ರಂಗದ ಮೇಲೆ. ಈ ಹಿಂದೆ ಅವರು ಶ್ರೀರಂಗರ ಕೆಲವು ಏಕಾಂಕಗಳನ್ನು ಕೂಡ ಮಾಡಿದ್ದನ್ನು ನಾನು ನೋಡಿದ್ದೆ. ತುಂಬಾ ವಿಶಿಷ್ಟವಾದ ಅಭಿನಯದ ಶಕ್ತಿ ಇರುವ ವ್ಯಕ್ತಿ. ಅವರ ಧ್ವನಿಯನ್ನ ದೇಹವನ್ನ ಪಾತ್ರಕ್ಕೆ ತಕ್ಕ ಹಾಗೆ ಬಳಸಿಕೊಳ್ಳಬಲ್ಲ ಒಂದು ವಿಶಿಷ್ಟ ಅಭಿನಯದ ಶಕ್ತಿ ಅಂತ ಇದನ್ನು ನಾನು ಸ್ವತಃ ಕಂಡಿದ್ದೇನೆ, ಅನುಭವಿಸಿದ್ದೇನೆ. ನೆಗಿಕೊಂಡ ಸಂಸ ಅಂತೂ ನಾನು 2-3 ನಾಟಕಗಳನ್ನು ನೋಡಿದ್ದೆ. ಇದನ್ನು ಮೀರಿ ನಾಗಾಭರಣ ಅವರನ್ನ ಕೇವಲ ನಟ ಅನ್ನೋಕ್ಕಾಗಲ್ಲ, ಕೇವಲ ನನ್ನ ಗೆಳೆಯ ಅಥವಾ ನನ್ನ ಫ್ಯಾಮಿಲಿಗೆ ಅತ್ಯುತ್ತಮವಾದ ಸ್ನೇಹಿತ ಹಿತೈಷಿ ಅಷ್ಟೇ ಅಲ್ಲ, ಅದಕ್ಕೆ ಮೀರಿದ ಹಾಗೆ ಅವರದ್ದೊಂದು ದಶಾವತಾರ. ಅವರು ನಿರ್ಮಾಪಕರೂ ಹೌದು, ನಿರ್ದೇಶಕರೂ ಹೌದು, ಸಿನಿಮಾಗಳನ್ನು ಮಾಡಿದ್ದಾರೆ, ಧಾರಾವಾಹಿಗಳನ್ನು ಮಾಡಿದ್ದಾರೆ, ಅಕಾಡೆಮಿ ಮುಂತಾದ ಕಡೆ ಅಧ್ಯಕ್ಷರಾಗಿ ಸಮಾಜ ಸೇವೆ ಮಾಡಿದ್ದಾರೆ, ಒಂದು ಸಮಾಜ ಕಟ್ಟುವ ಕೆಲಸ ಮಾಡಿದ್ದಾರೆ. ಹೀಗೆ ಬಹುಮುಖಿ ಕೆಲಸಗಳನ್ನು ಮಾಡಬಲ್ಲಂತಹ ವ್ಯಕ್ತಿ ನಾಗಾಭರಣ. ಮತ್ತೆ
ಯಾವತ್ತಿಗೂ ಎಲ್ಲ ಕಾಲಕ್ಕೂ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ನಲ್ಲಿ ನಮ್ಮನ್ನು ತೊಡಗಿಸಿಕೊಂಡು ಆ ಪ್ರಾಜೆಕ್ಟ್ ಅನ್ನು ಗೆಲ್ಲಿಸುವ ಕಡೆಗೆ ಕೆಲಸ ಮಾಡುವ ವ್ಯಕ್ತಿ ಕೂಡ ನಗಬಾರದು. ಆ ಹಿನ್ನೆಲೆಯಲ್ಲೇ ಅವರು ಮಾಡಿರುವ ಸಿನಿಮಾಗಳನ್ನು ನಾವು ನೋಡಬೇಕು ಮತ್ತು ಅವು ಆ ಸಂದರ್ಭದಲ್ಲಿ ಸಮಾಜಕ್ಕೆ ನೀಡಿದ ಕೊಡುಗೆಯನ್ನು ಕೂಡ ನಾವು ಗೌರವಿಸಬೇಕು. ಉದಾಹರಣೆಗೆ ಅವರು ಮಾಡಿದ ಅನ್ವೇಷಣೆಯಂತಹ ಸಿನಿಮಾ ಇರ್ಬೋದು ಅಥವಾ ಅವರ ಮೊದಲ ಸಿನಿಮಾ ಗ್ರಹಣ ಇರ್ಬೋದು. ಗ್ರಹಣ ಆ ಕಾಲಕ್ಕೆ ಜನತಾ ಸರ್ಕಾರ ಕೇಂದ್ರದಲ್ಲಿ ಇದ್ದ ಕಾಲದಲ್ಲಿ ದಲಿತರ ಜಗತ್ತನ್ನು ಹಳ್ಳಿಯ ಒಳಗಡೆಗೆ ದಲಿತರಿಗೆ ಯಾವ ರೀತಿಯ ಹಿಂಸೆಗಳಾಗ್ತವೆ ಅನ್ನುವುದನ್ನು ಗ್ರಹಣ ಅನ್ನುವ ಸಿನಿಮಾದ ಮೂಲಕ ತಮ್ಮ ಮೊದಲ ಸಿನಿಮಾದಲ್ಲಿಯೇ ಈ ದೇಶದ ಗ್ರಾಮೀಣರ ನಡುವೆ ಇರುವ ಜಾತಿ ರಾಜಕೀಯವನ್ನು ಹೇಳುವ ಪ್ರಯತ್ನವನ್ನು ಮಾಡಿತು. ಅದಾದ್ಮೇಲೆ ಅನ್ವೇಷಣೆಯಂತಹ ಸಿನಿಮಾದಲ್ಲಿ ಮಧ್ಯಮ ವರ್ಗದವರ ಬದುಕು ಹೇಗಿರುತ್ತದೆ, ಮನೆಯಲ್ಲಿ ಗಂಡ ಹೆಂಡತಿ ಇಲ್ಲದೆ ಇದ್ದಾಗ ಅದನ್ನೇ ಹೇಗೆ ಗುಂಡಗಳು ತಮ್ಮ ಮನೆಯಾಗಿ ಬಳಸಿಕೊಳ್ಳಲು ಶುರು ಮಾಡಿಬಿಡ್ತಾರೆ ಅನ್ನುವ ವಿಷಯವನ್ನ ಮತ್ತು ಅಂತಹ ರೌಡಿಗಳಿಂದ ಬ್ಲ್ಯಾಕ್ ಮೇಲಿಗೆ ಒಳಗಾದ ಮತ್ತೊಬ್ಬ ಬಡ ಮಧ್ಯಮ ವರ್ಗದ ವ್ಯಕ್ತಿ ಆ ವ್ಯಕ್ತಿಯನ್ನ ಕೊಲೆ ಮಾಡಿದ ಪಕ್ಷದಲ್ಲಿ ಅದು ಆ ಹೆಣವನ್ನ ಸಾಗಿಸುವ ಕ್ರಿಯೆ ಹೇಗಾಗ್ತದೆ ಅನ್ನೋದನ್ನ ಆ ಮೂಲಕ ಮನುಷ್ಯತ್ವದ ಅನ್ವೇಷಣೆ, ಸಂಬಂಧಗಳ ಅನ್ವೇಷಣೆ, ನಮ್ಮಲ್ಲಿ ಭಯಗಳ ಹುಟ್ಟಿಸುವುದಕ್ಕೆ ಕಾರಣವಾಗೋದೇನು ಅನ್ನೋದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟಂತಹ ಸಿನಿಮಾ ಅನ್ವೇಷಣೆ. ಪ್ರಾಯಶಃ ನಾಗಾಭರಣ ಅವರ ಚಿತ್ರಜೀವನದಲ್ಲಿ ನಿರ್ದೇಶಕರಾಗಿ ಅವರು ಮಾಡಿದ ಸಿನಿಮಾಗಳಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಅಂತಂದ್ರೆ ಅನ್ವೇಷಣೆ ಅಂತ ನನಗೆ ಇವತ್ತಿಗೂ ಅನಿಸುತ್ತೆ. ಅದರಲ್ಲಿ ಗಿರೀಶ್ ಕಾರ್ನಾಡ್ ಅವರ ಅಭಿನಯ ಕೂಡ ಹಾಗೆ ಸ್ಮಿತಾ ಪಾಟೀಲ್ ಅವರ ಅಭಿನಯ ಕೂಡ ಮರೆಯೋಕ್ಕಾಗದೆ ಇರುವಂತ. ಇಲ್ಲಿಂದಾಚೆಗೆ ಅವರು ಅನೇಕ ಸಿನಿಮಾಗಳನ್ನು ಮಾಡ್ತಾರೆ. ಬನ್ನಿ, ಭರಣರವರ ಚಿತ್ರಗಳಿಗೆ ದೊರೆತ ಪ್ರಶಸ್ತಿಗಳ ವಿವರಗಳನ್ನೊಮ್ಮೆ ನೋಡೋಣ. ರಾಜ್ಯ ಪ್ರಶಸ್ತಿಗಳನ್ನು ಗಳಿಸಿದ ಚಿತ್ರಗಳೆಂದರೆ ಅನ್ವೇಷಣೆ, ಆಸ್ಫೋಟ, ಆಕಸ್ಮಿಕ, ಜನ್ಮದ ಜೋಡಿ, ನಾಗಮಂಡಲ, ನೀಲ, ಚಿಗುರಿದ ಕನಸು, ಕಂಸಾಳೆ, ಕೈಸಾಳೆ. ರಾಷ್ಟ್ರ ಪ್ರಶಸ್ತಿ ಗಳಿಸಿದ ಚಿತ್ರಗಳೆಂದರೆ ಬ್ಯಾಂಕರ್ ಮಾರ್ಗಯ್ಯ ಮತ್ತು ಕಲ್ಲರಳಿ ಹೂವಾಗಿ. ರಾಜ್ಯ ಪ್ರಶಸ್ತಿ ಹಾಗೂ ರಾಷ್ಟ್ರೀಯ ಪ್ರಶಸ್ತಿಗಳೆರಡನ್ನೂ ಗಳಿಸಿದ ಚಿತ್ರಗಳೆಂದರೆ ಗ್ರಹಣ, ಸಂತ ಶಿಶುನಾಳ ಶರೀಫ, ಮೈಸೂರು ಮಲ್ಲಿಗೆ, ಚಿನ್ನಾರಿ ಮುತ್ತ, ನಾವಿದ್ದೇವೆ ಎಚ್ಚರಿಕೆ, ಸಿಂಗಾರವ್ವ. 2009 ಧ್ವನಿ ಪ್ರತಿಷ್ಠಾನ ದುಬೈ ಸಂಸ್ಥೆಯು ಭರಣರಿಗೆ ಧ್ವನಿ ಶ್ರೀರಂಗ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಬೆಂಗಳೂರು ದೂರದರ್ಶನ ಅಂತ ಆರಂಭ ಆದಾಗ ಅಲ್ಲಿ ಬಂದ ಎರಡನೆಯ ಪ್ರಸಿದ್ಧ ಧಾರಾವಾಹಿ ಶ್ರೀಮಾನ್ ಶ್ರೀಸಾಮಾನ್ಯ ಅನ್ನೋದನ್ನ ನಿರ್ದೇಶನ ಮಾಡ್ತಾರೆ. ಅಂದ್ರೆ ಸಿನಿಮಾದಂತಹ ಜಗತ್ತಿನಿಂದ ಕಿರುತೆರೆಯ ಜಗತ್ತಿನಲ್ಲಿಯೂ ಅಷ್ಟೇ ಯಶಸ್ವಿಯಾಗಿ ಪಾದಾರ್ಪಣೆ ಮಾಡ್ತಾರೆ. ಬಿಟ್ಟರೆ ಸಿಕ್ಕಾಪಕಳೆ ಮಲ್ಲ ಶ್ರೀಸಾಮಾನ್ಯ, ಕೊಟ್ಟರೆ ಕೈಯ ಕಾಲು ಹಿಡಿಯುವ ಶ್ರೀಸಾಮಾನ್ಯ, ಆದ್ಮೇಲೆ ನಮ್ಮ ನಮ್ಮಲ್ಲಿ ಅನ್ನುವ ಧಾರಾವಾಹಿ ಇರ್ಬೋದು, ಸಂಕ್ರಾಂತಿ ಇರ್ಬೋದು, ಹೀಗೆ ಅನೇಕ ಧಾರಾವಾಹಿಗಳ ಹೆಸರನ್ನ ಹೇಳಬಹುದು. ಟೆಲಿವಿಷನ್ಗಾಗಿ ನಾಗಾಭರಣ ಅವರು ನೀಡಿದ ದೊಡ್ಡ ಕೊಡುಗೆ ಉದಯ ಟಿವಿ ಅಂತಹ ಒಂದು ವಾಹಿನಿ ಅದರ ಮಧ್ಯಾಹ್ನದ ಅವಧಿಯನ್ನು ಅತ್ಯಂತ ಜನಪ್ರಿಯಗೊಳಿಸಿದ್ದು ಸಂಕ್ರಾಂತಿ ಅಂತಹ ಧಾರಾವಾಹಿ. ಅದು ಇವತ್ತಿಗೂ ಅದರ ಹಾಡು, ಅದರ ಟೈಟಲ್ ಸಾಂಗ್ ಅಂತ ನಾವೇನ್ ಕರಿತೀವಿ, ಅದು ಇವತ್ತಿಗೂ ಮರೆಯೋಕ್ಕಾಗದೇ ಇರುವಂತಹ ಒಂದು ಗೀತೆಯಾಗಿಯೇ ನಮ್ಮ ನೆನಪಿನ ಕೋಶದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದೆ. ನಾಗಾಭರಣ ಅವರು ಸರಿಯಾದ ಸಮಯದಲ್ಲಿ ಆಸ್ಫೋಟ ಅನ್ನುವ ಒಂದು ಸಿನಿಮಾ ಬರ್ತಾರೆ.
ಈ ದೇಶದಲ್ಲಿರಬಹುದಾದ ಕೋಮು ಗಲಭೆಗಳಿಗೆ ಕಾರಣಗಳೇನು, ಹೇಗೆ ರಾಜಕಾರಣಿಗಳು ಎರಡು ಕೋಮುಗಳ ನಡುವಣ ಭಿನ್ನಾಭಿಪ್ರಾಯವನ್ನ ಒಂದು ಇಡೀ ಊರಿಗೆ ಬೆಂಕಿ ಹಚ್ಚುವ ಹಾಗೆ ಬೆಳೆಸ್ಬಿಡ್ತಾರೆ ಅನ್ನೋದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಕಟ್ಕೊಳ್ತಾರೆ. ಅಲ್ಲಿಂದ ಮುಂದೆ ಬಂದ್ರೆ ಶಿಶುನಾಳ ಶರೀಫದಂತಹ ಸಿನಿಮಾ ಮಾಡ್ತಾರೆ, ಮೈಸೂರು ಮಲ್ಲಿಗೆ ಅಂತಹ ಸಿನಿಮಾ ಮಾಡ್ತಾರೆ. ಹೀಗೆ ಅವರ ಹಾದಿಯುದ್ದಕ್ಕೂ ಅವರು ಕಟ್ಟಿಕೊಡುವ ಸಿನಿಮಾಗಳು ಶಿಶುನಾಳ ಶರೀಫದಂತದ್ದು, ಈ ದೇಶದಲ್ಲಿರುವ ಸೂಫಿ ತತ್ವದನ್ನು ಕುರಿತು, ಸೂಫಿ ಹಾಡುಗಾರರನ್ನು ಕುರಿತು ಒಂದು ಮಹತ್ವದ ದಾಖಲೆಯಾಗುಳಿತು. ಅದು ಸಿ ಅಶ್ವಥ್ ಅವರ ಹಾಡುಗಳಿಂದ ಪ್ರೇರಿತವಾಗಿಯೇ ಕಟ್ಟಿದ ಸಿನಿಮಾ ಅದು ಒಂದು ಅಪರೂಪದ ಪ್ರಯತ್ನವಾಗಿ ಕನ್ನಡದ ಚಲನಚಿತ್ರ ಚರಿತ್ರೆಯಲ್ಲಿ ಉಳ್ಕೊಳ್ಳ. ಹಾಗೆ ಮೈಸೂರು ಮಲ್ಲಿಗೆ ಕೂಡ ನಮ್ಮ ಕೆಎಸ್ ನರಸಿಂಹಸ್ವಾಮಿ ಅವರ ಪದ್ಯಗಳನ್ನ ಆಧರಿಸಿಯೇ ಕಟ್ಟಿದ ಕಥೆ. ಆದರೂ ಸ್ವಾತಂತ್ರ್ಯ ಪೂರ್ವದ ಕರ್ನಾಟಕದ ಇತಿಹಾಸವನ್ನ, ಆಗ ಸ್ವಾತಂತ್ರ್ಯ ಚಳವಳಿಯಲ್ಲಿ ನಡೆದ ವಿವರಗಳನ್ನ, ಒಬ್ಬ ಹೆಣ್ಣು ಮಗಳು ಇದೆಲ್ಲವನ್ನ ನೋಡ್ತಾ ತನ್ನ ಬದುಕನ್ನ ಹೇಗೆ ಕಟ್ಕೊಳ್ತಾಳೆ ಅನ್ನುವ ವಿವರವನ್ನ ಮೈಸೂರು ಮಲ್ಲಿಗೆಯಲ್ಲಿ ಕಟ್ಕೊಡ್ತಾರೆ. ಅಲ್ಲಿಂದ ಆಚೆಗೆ ನಾಗಮಂಡಲದಂತಹ ಸಿನಿಮಾ ಮಾಡ್ತಾರೆ. ನಾಟಕಕ್ಕಿಂತ ಒಳ್ಳೆಯ ಸಿನಿಮಾ ಮಾಡಬೇಕು ಅನ್ನುವ ಪ್ರಯತ್ನವಿದ್ರೂ ನಾಟಕ ಸಿನಿಮಾಕ್ಕಿಂತ ದೊಡ್ಡದಾಗಿ ಉಳ್ಕೊಂಡು ಬಿಡುತ್ತೆ. ಯಾಕೆಂದ್ರೆ ಸಿನಿಮಾ ಅಂದ ತಕ್ಷಣ ಅದರ ಫಿಸಿಕ್ಯಾಲಿಟಿಯಿಂದಾಗಿಯೇ ಕೆಲವು ಸಮಸ್ಯೆಗಳು ಬರ್ತವೆ. ಹಾಗಾಗಿ ಆ ಫಿಸಿಕ್ಯಾಲಿಟಿಯನ್ನು ದಾಟ್ಕೊಳ್ಳಕ್ಕಾಗದೇ ಇರುವ ಕಾರಣದಿಂದಾಗಿ ನಾಗಮಂಡಲ ಒಂಚೂರು ಸುಮಾರಾದ ಸಿನಿಮಾ ಆಗ್ತದೆ. ಆದರೆ ಜನ ಅದನ್ನ ಮೆಚ್ಕೋತಾರೆ. ಅನೇಕ ದಿವಸಗಳ ಕಾಲ ನಾಗಮಂಡಲ ನಡೀತದೆ. ನಾನು ನೆನಪಿರೋ ಹಾಗೆ ಆ ಸಿನಿಮಾ ಶತದಿನೋತ್ಸವ ಆಚರಿಸ್ಕೊಂತ ಅಂದ್ಕೋತೇನೆ. ಮತ್ತೆ ಆ ಸಿನಿಮಾದ ಮೂಲಕ ಪ್ರಕಾಶ್ ರೈ ಮತ್ತು ವಿಜಯಲಕ್ಷ್ಮಿ ಅಂತಹ ಅಪರೂಪದ ಕಲಾವಿದರು ಕೂಡ ಕನ್ನಡ ಚಿತ್ರೋದ್ಯಮಕ್ಕೆ ದೊರಕ್ತಾರೆ. ಅದಾದ್ಮೇಲೆ ಅವರು ಮಾಡಿದ ಕನ್ನರಳಿ ಹೂವಾಗಿ ಇರಬಹುದು, ಅಥವಾ ಪ್ರೇಮಾಗ್ನಿ ತರಹದ ಸಿನಿಮಾ ಇರಬಹುದು, ಪ್ರಾಯ ಪ್ರಾಯ ತರಹದ ಸಿನಿಮಾ ಇರಬಹುದು, ಈ ತರಹದ ಅತ್ಯಂತ ಕಮರ್ಷಿಯಲ್ ಆದಂತಹ ಸಿನಿಮಾಗಳನ್ನು ಕೂಡ ಬರ್ಣ ಅವರು ಕಟ್ಟಿಕೊಡ್ತಾರೆ. ಕೆಲವು ಕಮರ್ಷಿಯಲ್ ಅಂದ್ರೆ ಅದೇನೋ ಕೀಳರಿಮೆಯ ವಿಷಯ ಅಂತಲ್ಲ, ಜನಪ್ರಿಯ ಮೌಲ್ಯಗಳನ್ನ ಉಳ್ಳಂತಹ ಸಿನಿಮಾನ ಕಟ್ಟಿಕೊಟ್ಟು ಅದನ್ನ ಜನ ನೋಡುವ ಹಾಗೆ ಮಾಡೋದು ಸುಲಭ ಅಲ್ಲ. ಅಂತದ್ದೊಂದು ಕೆಲಸವನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾರೆ. ಇದಕ್ಕೆ ಸಮಾನಾಂತರವಾಗಿ ಸದಭಿರುಚಿಯ ಚಿತ್ರ ಚಳವಳಿಯನ್ನು ಕೂಡ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇವೆಲ್ಲದರ ನಡುವೆ ಜನುಮದ ಜೋಡಿಯಂತಹ ಚಿಗುರಿದ ಕನಸು ತರಹದ ಸಿನಿಮಾಗಳನ್ನು ಕೂಡ ಮಾಡ್ತಾರೆ. ಜನುಮದ ಜೋಡಿಯಂತೂ ಕನ್ನಡ ಚಲನಚಿತ್ರ ಇತಿಹಾಸದಲ್ಲಿ ಅಭೂತಪೂರ್ವ ದಾಖಲೆಯನ್ನೇ ಬರೀತೀವಿ. ಅದೊಂದು ಗುಜರಾತಿ ಕಾದಂಬರಿ. ಆ ಕಾದಂಬರಿ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕಾದಂಬರಿಕಾರರ ಒಂದು ಸಣ್ಣ ಕೃತಿಯ ಕಾದಂಬರಿ. ಆ ಕಾದಂಬರಿಯನ್ನ ಸಿನಿಮಾಕ್ಕೆ ಅಳವಡಿಸಿ ಆ ಸಿನಿಮಾನ ಕರ್ನಾಟಕದ ಜನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ನಡೆಸ್ತಾರೆ. ಅದು ಅನೇಕ ದಿವಸಗಳ ಕಾಲ ನಡೆಯುತ್ತೆ, ಒಂದು ಬಾಕ್ಸ್ ಆಫೀಸ್ನಲ್ಲಿಯೂ ದಾಖಲೆಯನ್ನು ಬರೆಯುತ್ತೆ. ಮತ್ತು ಈ ಸಿನಿಮಾದಲ್ಲಿ ಕೂಡ ಜಾತಿ ರಾಜಕೀಯ ಒಂದು ಗ್ರಾಮೀಣ ಬದುಕನ್ನು ಹೇಗೆ ಸಂಕಷ್ಟಕ್ಕೆ ಈಡುಮಾಡುತ್ತೆ ಅನ್ನೋದನ್ನು ಅವರು ಮಾತನಾಡ್ತಾರೆ. ಈ ಎಲ್ಲದರ ಆಚೆಗೆ ನಾಗಭರಣ ಅವರು ನಾಟಕ ಸಿನಿಮಾ ಅಕಾಡೆಮಿಗೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ, ಮೈಸೂರಿನ ರಂಗಾಯಣದ ರಂಗ ಸಮಾಜದ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾರೆ. ಹೀಗೆ ಅನೇಕ ಮುಖಗಳಿಂದ ಕೆಲಸ ಮಾಡ್ತಾ ಮಾಡ್ತಾನೆ. ತಮ್ಮ ಗುರುಗಳಾದ ವಿವೇಕಾನಂದರ ಹೆಸರಲ್ಲಿರುವ ಟ್ರಸ್ಟ್ ಅನ್ನ ಜೀವಂತವಾಗಿಡೋದಕ್ಕೆ ಇವತ್ತು ಶ್ರಮಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿಯೇ ನಾಗಭರಣ ಅವರ ನಮಗೆ ಅತ್ಯಂತ ಪ್ರಮುಖವಾದಂತಹ ಒಬ್ಬ ಚಲನಚಿತ್ರ ನಿರ್ದೇಶಕರಾಗಿಯೂ ಮತ್ತು ಚಲನಚಿತ್ರದ ಜೊತೆಗೆ ತೊಡಗಿಕೊಂಡಿರುವ ಸಹೃದಯಾಗಿಯೂ ನಮಗೆ ಕಾಣಿಸ್ತದೆ. ಹೇಳಿ ನಾಗಭರಣ ನನಗೆ ಆತ ಅತ್ಯುತ್ತಮವಾದ ಗೆಳೆಯ ಅನ್ನೋದನ್ನು ಹಿಡಿದು ಇವತ್ತು ಇಡೀ ಜಗತ್ತು ಮೆಚ್ಚಿಕೊಳ್ಳುವ ಒಬ್ಬ ನಿರ್ದೇಶಕರಾಗಿಯೂ ಅವರು ಜನಮಾನಸದಲ್ಲಿ ಇದ್ದಾರೆ ಅನ್ನೋದು ನನಗೆ ನಿಜವಾಗಲೂ ಸಂತೋಷದ ವಿಷಯ. ನಾಗಭರಣ ಹೀಗೆ ಹಲವು ಕಾಲ ನಮಗೆ ಅತ್ಯುತ್ತಮ ಸಿನಿಮಾಗಳನ್ನು ಕೊಡ್ತಾ ಇರಲಿ ಅಂತ ಹಾರೈಸ್ತೇನೆ. ನಮಸ್ಕಾರ. ಭರಣರವರು ಇಲ್ಲಿಯವರೆಗೆ ನಿರ್ದೇಶಿಸಿದ ಚಲನಚಿತ್ರಗಳಲ್ಲಿ 17 ಚಿತ್ರಗಳಿಗೆ ರಾಜ್ಯ ಪ್ರಶಸ್ತಿ ಗಳಿಸಿಕೊಂಡಿದ್ದಾರೆ. ಇವರ ನಿರ್ದೇಶನದ ಹಲವಾರು ಚಿತ್ರಗಳು ಭಾರತ ಪನೋರಮಕ್ಕೆ ಆಯ್ಕೆಯಾಗಿವೆ. ಗ್ರಹಣ ಚಿತ್ರಕ್ಕೆ 2 ರಾಷ್ಟ್ರೀಯ ಪ್ರಶಸ್ತಿಗಳು ದೊರೆತಿವೆ. ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ 3 ಚಿತ್ರಗಳಿಗಾಗಿ ನರ್ಗೀಸ್ ದತ್ ರಾಷ್ಟ್ರೀಯ ಐಕ್ಯತಾ ಪ್ರಶಸ್ತಿಯನ್ನು ಭಾರತ ಸರ್ಕಾರದ ವತಿಯಿಂದ ಪಡೆದಿರುವ ಏಕೈಕ ನಿರ್ದೇಶಕ. ದೇಸಿ ಸಂಸ್ಕೃತಿಯನ್ನು ತಮ್ಮ ಚಿತ್ರದಲ್ಲಿ ಸಮರ್ಪಕವಾಗಿ ಬಳಸಿಕೊಳ್ಳುವವರು. ಕವನ ಸಂಕಲನವನ್ನು ಚಲನಚಿತ್ರವಾಗಿಸಿದವರು. ಇವರಿಗೆ ಚಲನಚಿತ್ರಗಳ ಬಗ್ಗೆ ಅಪಾರ ಕಾಳಜಿ. ಉದಾಹರಣೆಗೆ ಒಂದೇ ಚಿತ್ರಕ್ಕೆ 8 ಚಿತ್ರಕಥೆ ಮಾಡಿದ್ದು. ಭರಣರವರು ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ವಿಶೇಷ ಸಿನಿಮಾಗಳನ್ನು ನೀಡಿದ್ದಾರೆ. ಇಂದಿನ ಮಗು ನಾಳಿನ ಪ್ರಜೆ ಎಂಬ ಧ್ಯೇಯವೇ ಇದಕ್ಕೆ ಕಾರಣ.
ನಾನು ನಾಗಾಭರಣನ ಬಹಳ ಚಿಕ್ಕ ಹುಡುಗರಿಗೆ ನೋಡಿದ್ದೀನಿ. ಒಂದು ರೀತಿಯಲ್ಲಿ 70ರ ದಶಕದಲ್ಲಿ ಕನ್ನಡದ ಒಂದು ರೆನೆಸಾನ್ಸ್ ಅಂತ ಹೇಳ್ಬೋದು. ಮತ್ತೆ ಹೊಸ ಸಾಹಿತ್ಯ ಬಂತು, ಹೊಸ ಕೃತೋದ್ಯಮ, ಹೊಸ ಸಿನಿಮಾ, ಹೊಸ ನಾಟಕ ರಚನೆ, ಹೊಸ ಕಾವ್ಯ, ಹೊಸ ರಾಜಕೀಯ ಆವಾಗ ಬಂದಿದ್ದು ನಾವು ನೆನಪಾಡ್ಕೊಂಡು. ಒಂದು ರೀತಿಯಲ್ಲಿ 70ರ ದಶಕದಲ್ಲಿ ಕನ್ನಡದಲ್ಲಿ ಆಗಿದ್ದು ಒಂದು ಹೊಸ ಚೇತನ ಸಾಂಸ್ಕೃತಿಕವಾಗಿ ಹೆಂಗೆ ನಮ್ಮಲ್ಲಿ ಬಂತು, ಆ ದಶಕದ ಒಂದು ದೊಡ್ಡ ಹೆಸರುಗಳಲ್ಲಿ ಒಬ್ಬರು ನಾಗಾಭರಣ. ಮತ್ತೆ ಅವರು ಆಗಿನ ದಿಗ್ಗಜರ ಜೊತೆ ತುಂಬ ಕೆಲಸ ಮಾಡಿದ್ದಾರೆ. ಅವರು ಬಹಳ ವಿವೇಕಾನಂದ ಕಾರಂತರ ಜೊತೆ ತುಂಬ ವರ್ಷ ಇದ್ರು ದಲಿತ ತಂಡದಲ್ಲಿ. ಗಿರೀಶ್ ಕಾರ್ನಾಡಿಗೆ ಬಹಳ ಚಮಚದ ವ್ಯಕ್ತಿಯಾಗಿದ್ದರು. ಅವರು ಎಲ್ಲರ ಹತ್ರ ಈಗಲೂ ಒಂಥರದ ಆತ್ಮೀಯತೆ ಉಳಿಸ್ಕೊಂಡಿರೋದು ನನಗಂತೂ ನಿಜಕ್ಕೂ ಆಶ್ಚರ್ಯ ಅನಿಸುತ್ತೆ. ಯಾಕೆಂದ್ರೆ ಆಗಿದ್ದು ಈಗವರೆಗೂ ಸಕ್ರಿಯವಾಗಿ ರಂಗಭೂಮಿಯಲ್ಲಾಗಲಿ ಅಥವಾ ಚಲನಚಿತ್ರೋದ್ಯಮದ ನಿರ್ದೇಶಕರಾಗಿ ಆಮೇಲೆ ನಟರಾಗಿ ಅವರು ಕೆಲಸ ಮಾಡ್ತೀನಿ ಬಂದಿದ್ದಾರೆ. ಬಹಳ ಒಳ್ಳೆ ಸಂಘಟನೆಯ ಕೆಲಸಗಳನ್ನು ಮಾಡಿದ್ದಾರೆ. ನನಗೆ ಅವ್ರ ಹತ್ರ ಅವ್ರ ಜೊತೆ ಅಂತಾರಾಷ್ಟ್ರೀಯ ಚಲನಚಿತ್ರ ಸಂಘದಿಂದ ಅವರು ನಮ್ಮ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಪ್ರೊಫೆಷನ್ ಬಹಳ ಬಹಳ ಪ್ರಾಕ್ಟಿಕಲ್ ಆಗಿ ಮೆಟಿಕ್ಯುಲಸ್ ಆಗಿ ಅವರು ಕೆಲಸ ಮಾಡೋದನ್ನು ನಾನು ನೋಡಿದ್ದೀನಿ. ಮತ್ತೆ ಒಳ್ಳೆ ಟೀಮ್ ಲೀಡರ್, ಎಲ್ಲರನ್ನೂ ಅಷ್ಟು ಸೇರಿಸ್ಕೊಂಡು ಎಲ್ಲರ ಸಲಹೆ ಪಡೆದು ಒಂದು ರೀತಿಯಲ್ಲಿ ಒಮ್ಮತವನ್ನು ಪಡೆದು ಅವರು ಕೆಲಸ ಮಾಡ್ತಾರೆ ಅಥವಾ ಮಾಡಿಸ್ತಾರೆ. ನನಗೆ ನಾಗಾಭರಣ ಬಹಳ ಆತ್ಮೀಯ ಅಚ್ಚುಮೆಚ್ಚಿನ ವ್ಯಕ್ತಿ. ಒಂದು ರೀತಿಯಲ್ಲಿ ಅವರು ಈ ಸಂಘಟನೆ ಮಾಡೋದ್ರಲ್ಲಿ ಒಂದು ರೀತಿಯ ಮಾದರಿ ಅಂತ ಹೇಳ್ಬೋದು. ಒಂದು ವಿಶೇಷವಾಗಿ ಹೇಳ್ತೀನಿ, ನಮ್ಮ ತಾಯಿ ಹೇಳೋರು ಬಹಳ ಒಳ್ಳೆ ಡ್ಯಾನ್ಸರ್ ಕೂಡ ಸ್ಟೇಜ್ ಮೇಲೆ. ನಾನು ಹೆಚ್ಚಾಗಿ ನೋಡಿಲ್ಲ, ಆದರೆ ಜೋಕುಮಾರ ಸ್ವಾಮಿಲಿ ಇರ್ಬೋದು ಅವರು ಒಂದು ನಾಗಾಭರಣ ಸ್ಟೆಪ್ಸ್ ಹಾಕೋದು ನೋಡಬೇಕು ಅಂತಲೇ ಕೆಲವರು ಹೋಗ್ತಾ ಇದ್ದಿದ್ದು ನೆನಪಿದೆ. ನಾನು ಹೋಗಿ ನೋಡಿದ್ದೀನಿ. ಎಷ್ಟು ವರ್ಷದಿಂದ ಅವ್ರನ್ನ ನೋಡ್ತಾ ಬಂದಿದ್ದೀನಿ ಅಂದರೆ ನಮಗಿದೊಂದಾಗತ್ತೆ, ನಾವು ಯಾರ ಜೊತೆ ತುಂಬ ಫೆಮಿಲಿಯರ್ ಆಗಿರ್ತೀವೋ ಅವ್ರು ಮಾಡೋ ಕೆಲಸಗಳನ್ನು ನಾವು ಅಷ್ಟಾಗಿ ಗಮನಿಸಲ್ಲ, ನಾವು ವಿಶೇಷ ಅಂತ ಅನ್ಕೊಳ್ಳಲ್ಲ. ಯಾಕೆಂದರೆ ನಮಗೆ ಒಂಥರ ರೂಢಿಯಾಗ್ಬಿಟ್ಟಿರುತ್ತೆ, ಅವ್ರು ಮಾಡ್ತಾನೆ ಇರ್ತಾರೆ. ನಾಗಾಭರಣ ಆ ಥರದ ವ್ಯಕ್ತಿ ಅಂತ. ನಾಗಾಭರಣ ಮತ್ತು ನಾನು ಬೇರೆ ಬೇರೆ ದೇಹಗಳಾದರೂ ಉಸಿರು ಇಬ್ಬರದು ಒಂದೇ ಅಂತ ಹೇಳ್ಬೋದು. ಆ ರೀತಿ ನಮಗೆ ಹೇಳ್ತಾನೆ. ನಾನು 72ನೇ ದಶಕದಲ್ಲಿ ಕಾಲೇಜಲ್ಲಿ ವಿದ್ಯಾರ್ಥಿ ಆಗಿದ್ದ ಸಂದರ್ಭದಲ್ಲಿ ನಾಟಕ ರಂಗಕ್ಕೆ ಪಾದಾರ್ಪಣೆ ಮಾಡಿದೆ. ಅಂದಿನ ಆ ನಾಟಕ ಹಯವದನ, ಅದರ ನಿರ್ದೇಶಕರು ವಿವೇಕಾನಂದ. ಹೀಗಾಗಿ ನನ್ನ ಗುರುಗಳು ಕೂಡ ಅವರೇ, ನಮ್ಮೆಲ್ಲರ ಗುರುಗಳು ಕೂಡ ಅವರೇ ಆಗಿದ್ದರು. ಅವತ್ತಿಗೆ ಆ ಹಯವದನ ನಾಟಕ ಮುಗಿದು ಮತ್ತೆ ನಾವು ಮತ್ತೆ ಬೇರೆ ಬೇರೆ ನಾಟಕಗಳು ಮಾಡಿದ ಸಂದರ್ಭದಲ್ಲಿ ನಾವು ದೆಹಲಿಗೆ ಹೋಗಬೇಕಾಗಂತು. ಅಲ್ಲಿ ಜೋಕುಮಾರ ಸ್ವಾಮಿ ನಾಟಕ, ಸತತ 5 ದಿವಸಗಳ ಪ್ರಯಾಣ ಟ್ರೈನಲ್ಲಾಯಿತು. ಸೊ ಒಂದು ರೀತಿಯಾದ ಸ್ನೇಹಕ್ಕೆ ಬೇಸಿಗೆ ಜಾಸ್ತಿ ಆಗ್ತಾ ಬಂತು. ಅಂದಿನಿಂದ ಇಂದಿನವರೆಗೂ ನನಗೆ ಒಂದು ರೀತಿಯಾಗಿ ಚಿತ್ರರಂಗದಲ್ಲಿ ಉತ್ತಮ ನಟನಾಗಿ ಬೆಳೆದಕ್ಕೆ ಅವಕಾಶ ಆಗ್ತಕ್ಕಂಥ ಹಲವಾರು ಚಿತ್ರಗಳಲ್ಲಿ ನಾಗಾಭರಣರು ಮೊದಲಿಗೆ ನಿಂತ್ಕೋತಾರೆ. ಯಾಕೆಂದರೆ ಅವರು ಮಾಡಿರುವ ಒಂದು 30-35 ಸಿನಿಮಾಗಳಲ್ಲಿ ನಾನು 10-11 ಸಿನಿಮಾಗಳು ಮಾಡಿದ್ದೀನಿ. ಅವೆಲ್ಲಕ್ಕೂ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಮತ್ತು ಹಲವಾರು ಪ್ರಶಸ್ತಿಗಳಿವೆ. ನಾನೇನಾದರೂ ಪ್ರಾಯ ಬಂಗಾರದ ಜಿಂಕೆ, ಬ್ಯಾಂಕರ್ ಮಾರ್ಗಯ್ಯ ಇಂತಹ ಚಿತ್ರಗಳಲ್ಲಿ ಮತ್ತು ಅನ್ವೇಷಣೆ, ಮರೆಯಲಾಗದ ಚಿತ್ರ ಅನ್ವೇಷಣೆ, ಇವೆಲ್ಲದರಲ್ಲೂ ಒಂದು ಉತ್ತಮವಾದ ಪಾತ್ರಗಳನ್ನು ಕೊಟ್ಟು ನನಗೆ ಕರ್ನಾಟಕದಾದ್ಯಂತ ಒಳ್ಳೆಯ ಹೆಸರು ತಂದು ಕೊಟ್ಟಂತ ನಿರ್ದೇಶಕ ಟಿ.ಎಸ್. ನಾಗಾಭರಣ. ಕೇವಲ ನಿರ್ದೇಶಕನಾಗಿ ಮಾತ್ರ ಅಲ್ಲ, ವ್ಯಕ್ತಿಯಾಗೂ ಕೂಡ ನನಗೆ ಬಹಳ ಹತ್ತಿರವಾಗಿ ಧನ್ಯವಾದ.
ನನ್ನ ಸ್ನೇಹಿತ ಅಂತ ಕರೆಯೋದಿಲ್ಲ, ನನ್ನ ಒಡಹುಟ್ಟಿದ ತಮ್ಮ ಅಂತ ಕರಿತೀನಿ. ಯಾಕೆಂದ್ರೆ ಅವ್ರಿಗಿನ್ನ ನಾನು ವಯಸ್ಸಲ್ಲಿ ಒಂದು ವರ್ಷ ಇರಬೇಕು, ಆದರೆ ಅನುಭವದಲ್ಲಿ ಮತ್ತು ಬುದ್ಧಿವಂತಿಕೆಯಲ್ಲಿ ನನಗಿನ್ನ ಶ್ರೇಷ್ಠನಾಗವರು. ಯಾವುದೇ ಒಂದು ಕೆಲಸ ತಗೊಂಡ್ರು ಹಚ್ಚಿಕೊಟ್ಟು ಶಿಸ್ತು, ಬಹಳ ಶಿಸ್ತು. ಅದು ರಂಗಭೂಮಿನಲ್ಲಿ ನಾವು ಕಲ್ತಂಥ ಪಾಠ. ನಾನು ನಟನಾಗಿ ಬೆಳೀತಾ ಇದ್ದೆ, ಅವನು ಹಿಂದೆ ನಿರ್ದೇಶಕನಾಗಿ ಬೆಳೀತಾ ಇದ್ದ. ರಂಗ ಭೂಮಿಯ ವಿಚಾರಕ್ಕೆ ಬಂದರೆ ಎಲ್ಲ ಪ್ರಕಾರಗಳಲ್ಲೂ ಕೆಲಸ ಮಾಡಿದ್ದಾರೆ. ಅದು ಬ್ಯಾಕ್ ಸ್ಟೇಜ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಅಥವಾ ರಂಗ ನಿರ್ದೇಶನ ಆಗಿರ್ಬೋದು, ಎಲ್ಲದರಲ್ಲೂ ಎದ್ದಿದ್ದ ಕೈ. ಹಾಗಾಗಿ ನಾಗಾಭರಣಗೆ ಯಾವುದೇ ಒಂದು ವಿಷಯ ತಿಳ್ಕೊಂಡಾಗಲೂ ಅದರಲ್ಲಿ ಏನು ಕೆಲಸ ಕೂಡ ಮಾಡೋದಕ್ಕೆ ಶಕ್ತಿ ಅವರಿಗಿದೆ ಅಂತ ಹೇಳ್ಬೋದು. ಉದಾಹರಣೆಗೆ ನಾನು ಹೇಳಬೇಕು ಅಂತಂದರೆ, ಅವ್ರು ಮಾಡಿರೋ ಎಲ್ಲ ಚಿತ್ರಗಳಲ್ಲಿ ನೀವು ಸಂಗೀತವನ್ನು ಕೇಳ್ಬೋದು, ಹಾಡುಗಾರಿಕೆಯನ್ನು ಕೇಳ್ಬೋದು, ಬಹಳ ಚೆನ್ನಾಗಿರುತ್ತೆ. ಅದು ಬಂಗಾಳ ಜಿಂಕೆ ಆಗಿರ್ಬೋದು, ಅಥವಾ ನಮ್ಮ ಆಕಸ್ಮಿಕ ಚಿತ್ರ ಆಗಿರ್ಬೋದು, ಜನ್ಮದ ಗುರಿ ಆಗಿರ್ಬೋದು, ಕೇಳುಗರ ಒಂದು ಹೃದಯದಲ್ಲಿ ಆನಂದಮಯವಾದ ಒಂದು ಭಾವನೆ ಬರುತ್ತೆ. ಆ ರೀತಿಯಾದ ಒಂದು ಅವರಲ್ಲಿ ಸಂಗೀತಮಯವಾದ ಸಂಗೀತಕ್ಕೆ ಒತ್ತು ಕೊಡುವಂಥ ಚಾಣಾಕ್ಷತನ ಅವರಲ್ಲಿ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹೀಗಾಗಿ ಯಾವುದೇ ಕೆಲಸವನ್ನು ತೆಗೆದುಕೊಂಡಾಗಲೂ ಅದನ್ನು ಅಚ್ಚುಕಟ್ಟುತನ ತೋರಿಸೋದ್ರಲ್ಲಿ ನಿಪುಣರು ಅಂತ ಹೇಗೆ ಹೇಳಿದೆ ಅಂತಂದರೆ, ಯಾವ ಸಿನಿಮಾವನ್ನು ಮಾಡಿಕೊಟ್ಟಾಗಲೂ, ಯಾವ ನಾಟಕವನ್ನು ಮಾಡಿಕೊಟ್ಟಾಗಲೂ ಅದರಲ್ಲಿ ನೀವು ನೋಡ್ಬೋದು ಪರ್ಫೆಕ್ಟ್ ಪಿಕ್ಚರ್ ಅಂತ ನೋಡ್ಬೋದು. ಹೀಗಾಗಿ ಒಬ್ಬ ಪರ್ಫೆಕ್ಷನಿಸ್ಟ್ ಅಂತ ಹೇಳಿದ್ರೆ ಕೂಡ ತಪ್ಪಾಗಲ್ಲ. ವೈಯಕ್ತಿಕ ವಿಚಾರಕ್ಕೆ ಬಂದಾಗ ನಾಗಾಭರಣ ನಿಲುವು ಮತ್ತು ಅವರ ವಿಚಾರ ಅವ್ರದ್ದು ಒಂದು ಸಣ್ಣ ಆಟ ಮಾಡ್ತಾರೆ ಆಗುತ್ತೆ. ನಾನು ಹೇಳಿದ ಹಾಗೆ ನಡೀಬೇಕು, ನಾನು ಹೇಳಿದ ಹಾಗೆ ಮಾಡಬೇಕು ಅನ್ನೋ ವಿಚಾರ ಇರುತ್ತೆ. ಒಂದು ರೀತಿ ನೋಡಿದಾಗ ಅದು ಹಿತವಾಗಿರುತ್ತೆ, ಮತ್ತೊಂದು ರೀತಿ ನೋಡಿದಾಗ ಕೆಲವರಿಗೆ ಬೇಸರ ತರಿಸ್ಬೋದು. ಅದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆದರೂ ತಾನು ಏನು ಮಾಡಿದ್ರು ಒಂದು ಒಳ್ಳೆತನ ಬರಬೇಕು ಅನ್ನೋ ಕಾರಣದಲ್ಲಿ ಅವರು ಕೆಲಸ ಮಾಡ್ತಾರೆ. ಆ ಕೆಲಸ ಅವರ ಸಿನಿಮಾಗಳಲ್ಲಿ ಕಾಣುತ್ತೆ, ಅವರ ಬೇರೆ ಬೇರೆ ಕೆಲಸಗಳಲ್ಲಿ ಕಾಣುತ್ತೆ. ಹೀಗಾಗಿ ನಾಗಾಭರಣ ಅವರ ಪ್ರತಿ ಸಲನೂ ಪ್ರತಿಯೊಂದು ಕ್ಷಣದಲ್ಲೂ ನಾನು ನಾಗಾಭರಣ ನೋಡಿದಾಗ ಅನಿಸುತ್ತೆ, ಈ ಈಸ್ ಫೈಟರ್, ಬೇಸಿಕಲಿ ಫೈಟರ್, ಹುಟ್ಟು ಹೋರಾಟಗಾರ. ತಾನು ಮಾಡಿದ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ತೋರಿಸ್ತೀನಿ ಅನ್ನೋ ಸ್ಥಳದಿಂದ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ಅವರ 60 ವರ್ಷಗಳು ತುಂಬಿ ಈಗ ಮುಂದಿನ ಡೇಟ್ ಇದ್ದಾರೆ. ಇದೊಂದು ಹೊಸ ರೀತಿಯಾದ ಪ್ರಯೋಗಗಳು ನಡೀತಾ ಇದೆ. ಈಗ ಬೆನಕಾದ ಅಧ್ಯಕ್ಷರಾಗಿರೋದ್ರಿಂದ ಆ ಅಧ್ಯಕ್ಷತೆಯಲ್ಲಿ ಒಂದು ಗುರಿಯನ್ನು ಮುಟ್ಟಿಸಬೇಕು. ಗುರು ನಮ್ಮ ಗುರುಗಳಾದಂಥ ವಿ ವಿ ಕಾರಂತರು ಯಾವ ರೀತಿ ಒಂದು ನಾಟಕ ತಂಡವನ್ನು ಕಟ್ಟಿದ್ರು, ಆ ತಂಡ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಒಂದು ಛಲದಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಕೆಲಸಕ್ಕೆ ಎಲ್ಲ ಯಶಸ್ಸು ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಅವರ ಎಲ್ಲ ಕಾರ್ಯಗಳು ಮತ್ತು ಅವರ ಕುಟುಂಬದವ್ರಿಗೂ ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಅಂತ ನಾನು ದೇವರಿಗೆ